ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ನಾಡಿನಲ್ಲಿ ಹಲವು ಸಾಧಕರಿದ್ದಾರೆ. ಸಂಗೀತ, ಯಕ್ಷಗಾನ, ನಾಟಕ, ಸಿನಿಮಾ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಸಾಕಷ್ಟು ಹೆಸರು ಮಾಡಿರುವ ಮಹಾನ್ ಭಾವರಿದ್ದಾರೆ. ಅದರಲ್ಲಿ ನಾನು ನಮ್ಮ ಸಿನಿಮಾ ರಂಗದ ಸಾಧಕರಲ್ಲಿ ಒಬ್ಬರಾದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಮಾತನಾಡುತ್ತಿದ್ದೇನೆ. ಇವರು March 17, 1975 ಚೆನ್ನೈನಲ್ಲಿ ಜನಿಸಿದರು. ಇವರ ಮೊದಲ ಹೆಸರು ಲೋಹಿತ್ ರಾಜ್ಕುಮಾರ್. ಜನರು ಇವರಿಗೆ ಪ್ರೀತಿಯಿಂದ ಅಪ್ಪು ಎಂದು ಕರೆಯುತ್ತಾರೆ. ಅತಿ ಚಿಕ್ಕ ವಯಸ್ಸಿನಿಂದಲೇ ಇವರು ನಟನೆಯಲ್ಲಿ ತೊಡಗಿಕೊಂಡವರು. ಚಿಕ್ಕನಿಂದಲೇ ಹಿನ್ನೆಲೆ ಗಾಯಕರಾಗಿದ್ದ ಹೆಗ್ಗಳಿಕೆ ಇವರದು. ಮಧ್ಯ ಕೆಲವು ವರ್ಷಗಳು ಸಿನಿಮಾ ಕ್ಷೇತ್ರದಿಂದ ದೂರ ಉಳಿದ ಇವರು ಮತ್ತೆ ಅಪ್ಪು ಸಿನಿಮಾದ ಮೂಲಕ ನಾಯಕ ನಟನಾಗಿ ತೆರೆಗೆ ಬಂದರು. ಇತ್ತೀಚೆಗೆ ಗಂಧದ ಗುಡಿ ಎಂಬ ಸಾಕ್ಷ್ಯಚಿತ್ರ ಮೂಲಕ ನಮ್ಮ ಕರ್ನಾಟಕವನ್ನು ಅದ್ಭುತವಾಗಿ ತೋರಿಸಿದ ಹಿರಿಮೆ ಕೂಡ ಇವರದು. ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಪ್ರತಿಯೊಬ್ಬರೊಂದಿಗೆ ವಿನಯದಿಂದ ಮಾತನಾಡುತ್ತಿದ್ದ ರೀತಿ ನಿಜಕ್ಕೂ ಮರೆಯಲಾಗದ್ದು. ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸುತ್ತಲೇ ಯಾರಿಗೂ ತಿಳಿಯದಂತೆ ಇವರು ಮಾಡಿದ ಸಮಾಜ ಸೇವೆ ದೊಡ್ಡದು. ಕೋವಿಡ್ ಸಮಯದಲ್ಲಿ ಸಹ ಕರ್ನಾಟಕ ಸರ್ಕಾರ ಜೊತೆ ಕೈಜೋಡಿಸಿ ಜನರಲ್ಲಿ ಅರಿವು ಮೂಡಿಸಿದ್ದಾರೆ. ಮೈಸೂರಿನಲ್ಲಿ ಶಕ್ತಿಧಾಮ ಆಶ್ರಮಕ್ಕೆ ಅವರ ಕೊಡುಗೆ ಅಪಾರ. ಅಪ್ಪು ಅವರಿಗಿದ್ದ ಅಪಾರ ಭಾಷಾಭಿಮಾನ ನಾವು ನೀವೆಲ್ಲರೂ ಸೇರಿ ಉಳಿಸೋಣ, ನಮ್ಮ ಕನ್ನಡ ಭಾಷೆಯನ್ನು ಬೆಳೆಸೋಣ ಎನ್ನುತ್ತಾ ನನ್ನ ಮಾತುಗಳನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಪ್ರಥಮ ಬಹುಮಾನ ಅದ್ಭುತವಾಗಿ ಭಾಷಣ ಮಾಡಿದ ವೇದಾಂತ್ ಅವರಿಗೆ. ಕನ್ನಡ ಸರಿಯಾಗಿ ಮಾತಾಡೋಕೆ ಬರದ ನನ್ನನ್ನು ಇಷ್ಟೊಂದು ಚೆನ್ನಾಗಿ ಹೇಳ್ಕೊಟ್ಟವರು ನಮ್ಮ ಕಾವೇರಿ ಮ್ಯಾಮ್. ಅವರೇ ನನಗೆ ಸ್ಫೂರ್ತಿ. ಅವರನ್ನು ಈ ಸ್ಟೇಜ್ ಮೇಲೆ ಕರೆದು ಈ ಪ್ರೈಸ್ ಅವರಿಗೆ ಕೊಡ್ತೀನಿ. ಕಾವೇರಿ, ಯು ಡಿಸರ್ವ್ ದಿಸ್. ಹೋಗಿ ಹೋಗ್ರಿ. ಕಾವೇರಿ ಟೀಚರ್ ಬಗ್ಗೆ ತುಂಬಾ ಹೇಳ್ತಿರೋದ್ರಿಂದ ಅವರು ಒಂದೆರಡು ಮಾತಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜನರಿಗೂ ನಮಸ್ಕಾರ. ಜನರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದೆಲ್ಲ ಮಕ್ಳ ಗೆಲುವು. ಒಬ್ಬ ಶಿಕ್ಷಕಿಯಾಗಿ ನಾನು ಹೇಳ್ಕೊಡೋ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಕಲಿತು ನಿಮ್ಮೆಲ್ಲರ ಮುಂದೆನು ಒಳ್ಳೆ ಪ್ರದರ್ಶನ ಮಾಡಿದ್ದಾರೆ. ಹೀಗೆ ಎಲ್ಲ ಮಕ್ಕಳು ಇನ್ನ ಎತ್ತರ ಮಟ್ಟಕ್ಕೆ ಬೆಳಿಬೇಕು ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೇನೆ. ಹಾಗೆ ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ, ಕನ್ನಡ ಒಂದು ಅದ್ಭುತ ಭಾಷೆ, ಅದನ್ನ ಎಲ್ಲರೂ ಉಳಿಸಿ ಬೆಳೆಸಿ. ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. ಧನ್ಯವಾದಗಳು ಕಾವೇರಿ ಟೀಚರ್. ನಮ್ಮ ಆರ್ಗನೈಸರ್ ನಿಮಗೊಂದು ಗೌರವ ಸಲ್ಲಿಸೋಕೆ ಬಯಸ್ತಿದ್ದಾರೆ, ದಯವಿಟ್ಟು ಸ್ವೀಕರಿಸಿ. ಕಾವೇರಿ ಸ್ವಾಭಿಮಾನ, ಮಹದಾಯಿ ಜೀವಗಾನ, ಗಡಿನಾಡು ನಮ್ಮ ಪ್ರಾಣ.